ಹಾಗಾದ್ರೆ ವೀರು ಈಗ ಹೇಗಿದ್ದಾರೆ ಪದ್ದು? ಸ್ವಲ್ಪ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ ಅಮ್ಮವ್ರೆ. ಆದ್ರೂ ಅವ್ರ ಮನಸ್ಸಲ್ಲಿ ಪಶ್ಚಾತ್ತಾಪ ಕುರಿತಾ ಇದೆ ಅಮ್ಮವ್ರೆ. ನಿಮ್ ಬಗ್ಗೆ ಅನುಮಾನ ಪಟ್ಟು ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳ್ತಾ ಇರ್ತಾರೆ ಅಮ್ಮವ್ರೆ. ಮಗಳಿಗೆ ಪ್ರೀತಿ ಕೊಡದೆ ದೂರ ಇಟ್ಟಿದ್ದಕ್ಕೆ ಈಗಲೂ ಕಣ್ಣೀರಾಗ್ತಾ ಇರ್ತಾರೆ ಅಮ್ಮವ್ರೆ. ನೋಡಿದ್ಯಾ ಪದ್ದು, ನಂಬಿಕೆ ಅನ್ನೋದು ಒಬ್ರೊಬ್ರು ಜೀವನದಲ್ಲಿ ಎಂತ ಆಟಗಳನ್ನ ಆಡ್ಬಿಡತ್ತೆ ಅಂತ. ಅಕ್ಕನ ಮೇಲಿನ ಅತಿಯಾದ ನಂಬಿಕೆಯಿಂದ ನನ್ನ ಮೇಲೆ ಅನುಮಾನ ಪಟ್ರು. ಈಗ ಆ ನಂಬಿಕೆ ಸುಳ್ಳು ಅಂತ ಗೊತ್ತಾಗಿ ಪಶ್ಚಾತ್ತಾಪ ಪಡ್ತಿದ್ದಾರೆ. ನಂಬಿಕೆ ಅನ್ನೋದು ಜೀವನದಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನೂ ಆಗಿರತ್ತೆ, ಪ್ರಾಣ ತೆಗೆಯೋ ಶತ್ರುನೂ ಆಗ್ಬಿಡತ್ತೆ. ನಿಜ ಅಮ್ಮವ್ರೆ, ಏನೋ ಕೆಟ್ಟಗಳಿಗೆ ಆ ವಿಜಯಾಂಬಿಕಾ ಯಜಮಾನ್ರ ಮನಸ್ಸಿಗೆ ಮಂಕುಬೂದಿ ಹಚ್ಚಿದ್ಲು. ಆದ್ರೆ ಈಗ ಯಜಮಾನ್ರು ಶ್ರಾವಣಿ ಅಮ್ಮವ್ರು ತನ್ನ ಮಗಳು ಅಂತ ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದಾರೆ. ತುಂಬಾ ಪ್ರೀತಿ ತೋರಿಸ್ತಾರೆ. ಜೊತೆಗೆ ನಿಮ್ ನೆನ್ಪು ಮಾಡಿಕೊಂಡು ಅನ್ಯಾಯ ಮಾಡಿದೆ ಅಂತ ಒದ್ದಾಡ್ತಿರ್ತಾರೆ ಅಮ್ಮವ್ರೆ. ನನ್ ಗಂಡ ಈ ರೀತಿ ಒದ್ದಾಡೋದನ್ನ ನೋಡೋದಕ್ಕೆ ನನ್ನಿಂದ ಆಗಲ್ಲ. ಆದಷ್ಟು ಬೇಗ ನಾನು ಅವರಿಗೆ ಹತ್ರ ಆಗ್ಬೇಕು. ನಂದಿನಿ ಮನಸ್ಸಿನಲ್ಲಿ ಬೇರು ಯಾವಾಗ್ಲೂ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಇಲ್ಲೇ ಒಂದು ಸಣ್ಣ ಕಿರಿಕಿರಿ ಆಗಿರೋದು ಅಮ್ಮವ್ರೆ. ಕಿರಿಕಿರಿನಾ? ಏನದು? ಯಜಮಾನ್ರು ನಿಮ್ ಬಗ್ಗೆ ಅಂದ್ರೆ ಜಾನಕಿ ಬಗ್ಗೆ ಎಲ್ಲ ನನ್ನ ಹತ್ರ ಹೇಳ್ಕೊಂಡ್ರು. ಅವ್ರೇನಾದ್ರೂ ಈಗಲೂ ಜಾನಕಿನ ಪ್ರೀತಿಸ್ತಾರೆ ನಂದಿನಿ ಅಮ್ಮವ್ರಿಗೆ ಅನ್ಯಾಯ ಮಾಡ್ದಂಗ ಆಗುತ್ತೆ ಅಂದ್ರು. ಇನ್ ಮುಂದೆ ನಂದಿನಿ ಅಮ್ಮವ್ರ ನೆನಪುಗಳು ಬಿಟ್ರೆ ಬೇರೇನು ಬೇಡ ಅಂತ ಅಂದ್ರು. ಅದು ಈ ಮಾತುಗಳನ್ನ ಕೇಳಿ ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಪರವಾಗಿಲ್ಲ, ಜಾನಕಿ ವೀರೇಂದ್ರ ಸರ್ದೇಸಾಯಿಯಿಂದ ದೂರ ಆದ್ರೂ ನಂದಿನಿ ವೀರುಗೆ ಹತ್ರ ಆಗ್ತಿದ್ದಾಳೆ. ನನ್ನ ಗಂಡನಿಂದ ನಾನು ದೂರ ಇದ್ದಿದ್ದೆ ನನ್ನ ಹೆಸರಿಗೆ ಕಳಂಕ ಬಂದಿದೆ ಅನ್ನೋ ಕಾರಣಕ್ಕೆ. ಆದ್ರೆ ಈಗ ವೀರುಗೆ ನಂದಿನಿ ಏನು, ನಂದಿನಿ ಗುಣ ಏನು ಅನ್ನೋದು ಗೊತ್ತಾಗಿದೆ. ಅದೊಂದು ಕ್ಷಣ ನನ್ನ ಬಗ್ಗೆ ಅನುಮಾನ ಪಟ್ಟಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ. ಇನ್ನು ಸಾಕು, ಯಾವುದೇ ಕಾರಣಕ್ಕೂ ನಾನ್ ನನ್ನ ಗಂಡನ್ನ ಬಿಟ್ಕೊಡೋದಿಲ್ಲ. ನಂದಿನಿ ಮತ್ತೆ ವೀರು ಒಂದಾಗೋ ಕಾಲ ಬಂದಾಯ್ತು. ಹಾಗೇ ಆಗ್ಲಿ ಅಮ್ಮವ್ರೆ. ಯಜಮಾನ್ರು ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರು ನಿಮ್ಮನ್ನ ಭೇಟಿ ಆದಾಗ ನೀವು ಜಾನಕಿ ಆಗಿರ್ತೀರ. ಅವರು ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೊಂಡ್ಮೇಲೆ ನೀವು ನಂದಿನಿ ಅಮ್ಮವ್ರು ಆಗ್ತೀರಾ. ಜಾನಕಿಯಾಗಿ ದೂರ ಆಗಿ ನೀವು ನಂದಿನಿಯಾಗಿ ಅವ್ರಿಗೆ ಹತ್ರ ಆಗ್ತೀರಾ. ಇಂಥ ದಿನಕ್ಕೋಸ್ಕರನೇ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಇನ್ಮೇಲೆ ಎಲ್ಲ ಒಳ್ಳೆದೇ ಆಗುತ್ತೆ. ಸಾಲಿಗ್ರಾಮದ ಮನೆಯಲ್ಲಿ ನಗು ತುಂಬಿ ತುಳುಕುತ್ತೆ.